ಒಂದು ದಟ್ಟವಾದ ಅರಣ್ಯದಲ್ಲಿ ಬಲಿಷ್ಠ ಸಿಂಹ ವಾಸವಾಗಿತ್ತು. ಎಲ್ಲಾ ಪ್ರಾಣಿಗಳು ಅದನ್ನು ಅರಣ್ಯ ರಾಜ ಎಂದು ಗೌರವಿಸುತ್ತಿದ್ದವು. ಅದಕ್ಕೆ ಸಿಂಹದ ಹೃದಯದಲ್ಲಿ ನಿಧಾನವಾಗಿ ಅಹಂಕಾರದ ಬೆಳೆಯತೊಡಗಿತು. ಸಿಂಹ ಅಹಂಕಾರದಿಂದ, ನನಗಿಂತ ಬಲಿಷ್ಠ ಪ್ರಾಣಿ ಈ ಅರಣ್ಯದಲ್ಲಿ ಇಲ್ಲ, ನಾನು ಎಲ್ಲರಿಗಿಂತ ಶ್ರೇಷ್ಠ. ಇತರ ಪ್ರಾಣಿಗಳ ಭಯದಿಂದ ಅದಕ್ಕೆ ನೋಡುತ್ತಿದ್ದವು. ಒಂದು ದಿನ ಕಾಡಿನಲ್ಲಿ ಸಿಂಹ ಕತ್ತೆಯನ್ನು ನೋಡಿ, ಓ ಕತ್ತೆಯೇ, ನಿನ್ನಂತ ಬಲಹೀನ ಪ್ರಾಣಿಯನ್ನು ದೇವರು ಯಾಕೆ ಸೃಷ್ಟಿಸಿದ್ದಾನೋ? ಕತ್ತೆ ಶಾಂತವಾಗಿ ಹೇಳಿತು, ರಾಜನೇ, ಶಕ್ತಿ ಇದ್ದರೂ ಅಹಂಕಾರ ದುರ್ಬಲ ತರುತ್ತದೆ. ಸಿಂಹ ಕತ್ತೆಯ ಮಾತಿಗೆ ನಕ್ಕು ಹೇಳಿತು, ನೀನು ನನಗೆ ಓಟದಲ್ಲಿ ಸವಾಲು ಹಾಕು, ನಿನ್ನ ವೇಗ ನೋಡೋಣ ಎಂದು ಸಿಂಹ ಹೇಳಿತು. ಅದಕ್ಕೆ ಕತ್ತೆ ಒಪ್ಪಿಕೊಂಡಿತು. ಎರಡು ಓಡಾಡಲು ಸಿದ್ಧರಾದರು. ಅರಣ್ಯದ ಪ್ರಾಣಿಗಳು ಕುತೂಹಲದಿಂದ ನೋಡುತ್ತಿದ್ದವು. ಸಿಂಹ ಗರ್ಜಿಸಿ ಓಡಾಟ ಆರಂಭವಾಯಿತು. ಕತ್ತೆ ಶಾಂತವಾಗಿ ನೆಲ ನೋಡಿ ಓಡಿತು. ಸಿಂಹ ಅಹಂಕಾರದಿಂದ ಮುಂದೆ ನುಗ್ಗಿತು. ಸಿಂಹ ವೇಗವಾಗಿ ಓಡ್ತಾ ಇತ್ತು. ಮುಂದೆ ಇರುವ ಆಳವಾದ ಬಾವಿಯನ್ನು ಗಮನಿಸಲಿಲ್ಲ. ಕತ್ತೆ ದೂರದಿಂದ ಅದನ್ನು ಗಮನಿಸಿತು. ಸಿಂಹ ಬಾವಿಗೆ ಬಿದ್ದು ಹೋಯಿತು. ದೊಡ್ಡ ಶಬ್ದ ಬಂದಿತು. ಅರಣ್ಯ ಶಾಂತವಾಯಿತು. ಕತ್ತೆ ನಿಂತು ಹಿಂದಕ್ಕೆ ತಿರುಗಿ ನೋಡಿತು ಭಯದಿಂದ. ಕತ್ತೆ ಬಾವಿಯ ಬಳಿ ಬಂದು ಶಾಂತವಾಗಿ ಹೇಳಿತು, ರಾಜನೇ, ಅಹಂಕಾರ ಕಣ್ಣು ಮುಚ್ಚಿಸುತ್ತದೆ. ವಿನಮ್ರತೆ ಮತ್ತು ಜಾಗರೂಕತೆ ಬುದ್ಧಿ ಒಳ್ಳೆಯದು. ಸಿಂಹಕ್ಕೆ ಆಗ ವಿಷಾದವಾಯಿತು. ಅದಕ್ಕೆ ಅರ್ಥವಾಯಿತು, ಅಹಂಕಾರವೇ ನನ್ನ ನಾಶಕ್ಕೆ ಕಾರಣ ಎಂದು ಸಿಂಹಕ್ಕೆ ಅರ್ಥವಾಯಿತು. ಅಹಂಕಾರವೇ ತನ್ನ ನಾಶಕ್ಕೆ ಕಾರಣ ಎಂದು ತಿಳಿದು ಸಿಂಹ ಇತರ ಪ್ರಾಣಿಗಳ ಜೊತೆ ವಿಲೀನವಾಗತೊಡಗಿತು. ಅರಣ್ಯ ಮತ್ತೆ ಶಾಂತವಾದ ಸ್ಥಳವಾಯಿತು. ಎಲ್ಲರೂ ವಿನಮ್ರತೆಯಿಂದ ವರ್ತಿಸತೊಡಗಿದರು.